ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನಿದ್ದೀನಿ ಗಿರಿನಗರ 80 ಫೀಟ್ ರೋಡು ಬೈಕರ್ಸ್ ಬ್ರೀವ್ ಅನ್ನೋ ಗ್ಯಾರೇಜಲ್ಲಿ. ನಮ್ಮ ರಂಜನ್ ಸ್ನೇಹಿತರ ಗ್ಯಾರೇಜು. ರಂಜನ್ ಇಲ್ಲಿ ಅವ್ರು R3 ತೊಗೊಂಬಂದಿದ್ದಾರೆ. ಹೊಸ ಎಕ್ಸಾಸ್ಟ್ ಮತ್ತು BMC ಏರ್ ಫಿಲ್ಟರ್ ಇನ್ಸ್ಟಾಲ್ ಮಾಡಿಸೋದಕ್ಕೆ. ಯಾವ್ದು ಎಕ್ಸಾಸ್ಟ್ ಅಂತ ಹೇಳ್ತೀನಿ ಬನ್ನಿ. ನೀವು ನೋಡ್ಬೋದು ಗಾಡಿ ಫೇರಿಂಗ್ಸ್ ಎಲ್ಲ ಬಿಚ್ಚಿದ್ದಾರೆ. ವರ್ಕ್ ಈಸ್ ಗೋಯಿಂಗ್ ಆನ್. ಆ್ಯಂಡ್ ಕಮಿಂಗ್ ಟು ದಿ ಎಕ್ಸಾಸ್ಟ್, ಡೆವಿಲ್ ಎವಲ್ಯೂಷನ್. ಯಾವುದಪ್ಪ ಇದು ಬ್ರ್ಯಾಂಡು ಅಂತ ಅಂದ್ಕೊತಾ ಇರ್ಬೋದು. ಇದೇನು ಹೊಸದಲ್ಲ. ನಮ್ಮ ಸ್ನೇಹಿತರು DV ಅವ್ರ ಗಾಡೀಲಿದೆ. ಅವರ ಕೂಳೆ ಏನು ಎಕ್ಸ್ಪಲ್ಸ್ ಇತ್ತು ಅದರಲ್ಲಿ ಅವರು ಡೆವಿಲ್ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕ್ಸಿದ್ರು. ರಂಜನ್ ಕೂಡ ಇವತ್ತು ಅವ್ರು R3ಗೆ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕ್ಸಿದ್ದಾರೆ. ಆ್ಯಂಡ್ 2024ಅಲ್ಲಿ ಫಸ್ಟ್ R3ಗೆ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇನ್ಸ್ಟಾಲ್ ಆಗ್ತಿರೋದು. ಆ್ಯಂಡ್ ಇದನ್ನು ಡೈರೆಕ್ಟ್ ಫ್ರಮ್ ದಿ ಡೀಲರ್ ತೊಗೊಂಡಿರೋದು. ಮತ್ತು ಇದು ಕಂಪ್ಲೀಟಾಗಿ R3ಗೆ ಫಿಟ್ ಆಗುತ್ತೆ ಅನ್ನೋ ಗ್ಯಾರಂಟಿ ಕಂಪ್ನಿಯಿಂದಲೇ ನಮಗೆ ಸಿಕ್ಕಿದೆ. ಏನು ಅವರು ನಮಗೆ ಡಿಸ್ಟ್ರಿಬ್ಯೂಟರ್ ಇದ್ದರು, ಅವರು YAMAHA ಕಂಪ್ನಿಗೆ ಫೋನ್ ಮಾಡಿ ಕ್ರಾಸ್ ಚೆಕ್ ಮಾಡ್ಕೊಂಡಿರೋ. CB ಯೂನಿಟ್ ಇದು ಇಂಡೋನೇಷ್ಯಾದಾಗಿರೋದ್ರಿಂದ ಅದನ್ನೆಲ್ಲ ಕ್ರಾಸ್ ಚೆಕ್ ಮಾಡಿ ನಮಗೆ ಡೆಲಿವರಿ ಕೊಟ್ಟಿದ್ರು. ಏನೇ ಪ್ರಾಬ್ಲಮ್ ಇದ್ರು ಸರ್ ನಮಗೆ ಫೋನ್ ಮಾಡಿ ವಿಲ್ ಹೆಲ್ಪ್ ಯು ಔಟ್ ಅಂತ ಕೂಡ ಹೇಳಿದರೆ. ಅಷ್ಟು ಸಪೋರ್ಟ್ ಸಿಕ್ತು ಅಂದರೆ ಈ ಥರ ಕೆಲಸಗಳಿಗೆ ತುಂಬ ಹೆಲ್ಪ್ಫುಲ್ಲು. ಸೊ ಬಿಗ್ ಥ್ಯಾಂಕ್ಸ್ ಟು ದೆಮ್ ಆಲ್ಸೋ. ಈ ಎಕ್ಸಾಸ್ಟ್ ಯೂಸ್ ಮಾಡೋ ಮೆಟೀರಿಯಲ್ಸ್ ಎಲ್ಲ ಆಲ್ಮೋಸ್ಟ್ ಒಳ್ಳೆ ಬ್ರ್ಯಾಂಡೆಡ್ ಸ್ಟೇನ್ಲೆಸ್ ಸ್ಟೀಲ್. ನೀವು ಏನು ಯೋಶಿಮೋರಾ, SC ಪ್ರಾಜೆಕ್ಟ್, ಆಕ್ರಪೋವಿಕಲ್ಲಿ ನೋಡ್ತೀರಾ ಅದೇ ಕ್ವಾಲಿಟಿ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಅವರು. ಸೊ ಹಾಗಾಗಿ ಯಾವುದೇ ರೀತಿ ತೊಂದರೆ ಇಲ್ಲ, ರಸ್ಟ್ ಆಗೋ ಚಾನ್ಸಸ್ ಇರೋಲ್ಲ. ಸೊ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ರಂಜನ್ನು BMC ಏರ್ ಫಿಲ್ಟರ್ ಇನ್ಸ್ಟಾಲ್ ಮಾಡಿಸ್ತಾರೆ ಅವ್ರ ಗಾಡಿಗೆ. ಸೊ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಫುಲ್ ಸಿಸ್ಟಮ್ ಇನ್ಸ್ಟಾಲ್ ಆಗುತ್ತೆ. ನೋಡೋಣ ಹೇಗಿರುತ್ತೆ ಅಂತ. ಮತ್ತು ಇದರಲ್ಲಿ DB ಕಿಲ್ಲರ್ ರಿಮೂವಬಲ್ ಆಪ್ಷನ್ ಕೂಡ ಇರೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಸೌಂಡ್ ತುಂಬ ಆರ್ಶ್ ಇದೆ ಅಂದರೆ ನಾವು ಅದನ್ನ ಕಂಟ್ರೋಲ್ ಮಾಡ್ಕೋಬೋದು. ಮತ್ತು ಇದು ಫುಲ್ ಸಿಸ್ಟಮ್ ಆಗಿರೋದ್ರಿಂದ O2 ಸೆನ್ಸರ್ ಪ್ಲಗಿನ್ ಪಾಯಿಂಟ್ಸ್ ಕೂಡ ಇದೆ. ಸೊ ಹಾಗಾಗಿ ನಾವು ಅದನ್ನ ಎಲಿಮಿನೇಟ್ ಮಾಡೋ ನೆಸಿಟಿ ಕೂಡ ಇಲ್ಲ. ಸೊ ನಿಮ್ಗೆ ಆಲ್ಮೋಸ್ಟ್ ಒರಿಜಿನಾಲಿಟಿಗೆ ಏನು ಬೇಕು ಅದೆಲ್ಲ ಇದೆ. ಟು ಫಿಟ್ ಅಷ್ಟೇ ಇದು. ಸ್ನೇಹಿತರೆ ನೋಡ್ಬೋದು ನೀವು R3 ಸ್ಟಾಕ್ ಎಕ್ಸಾಸ್ಟ್ ನನ್ನ ಕೈಯಲ್ಲಿದೆ. ಎಂಡ್ ಕ್ಯಾನ್. ಇದು ಬೆಂಡ್ ಪೈಪ್ ನೋಡ್ಬೋದು ನೀವು. ಇಲ್ಲಿ 2 ಕ್ಯಾಟ್ಲಿಕ್ ಕನ್ವರ್ಟರ್ ಇದೆ. ಒಂದು ಇಲ್ಲಿದೆ, ಇಲ್ಲೊಂದು ಮಿಡ್ ಪೈಪಲ್ಲಿದೆ. ಸೊ ಇವೆಲ್ಲ ಎಲಿಮಿನೇಟ್ ಆದರೆ ತುಂಬ ವೆಯ್ಟ್ ರಿಡಕ್ಷನ್ ಆಗುತ್ತೆ ಬೈಕಲ್ಲಿ. ಇದೆಲ್ಲ ತುಂಬ ಮ್ಯಾಟರ್ ಆಗುತ್ತೆ. ಸೊ ನೆಕ್ಸ್ಟ್ ಈಗ ಡೆವಿಲ್ ಎವಲ್ಯೂಷನ್ ಎಕ್ಸಾಸ್ಟ್ ಸಿಸ್ಟಮ್ನ ಅನ್ಬಾಕ್ಸ್ ಮಾಡೋಣ. ರಂಜನ್ ಅವರ ಅಮೂಲ್ಯ ಹಸ್ತದಿಂದ ಅನ್ಬಾಕ್ಸಿಂಗ್ ಕಾರ್ಯಕ್ರಮ ನಡೀತಾ ಇದೆ. ಬಾಕ್ಸ್ ನೋಡಿದ್ರೆ ಮೋಸ್ಟ್ಲಿ ಇದು 8 ಕ್ಯಾನೇ ಇರಬೇಕು. ನೋಡುವ, ಹೌದು, ಎಕ್ಸಾಕ್ಟ್ಲಿ ಅದೇನೆ. ಇದು ಬಿಟ್ಟರೆ ಇನ್ನು ಬಾಕ್ಸಲ್ಲಿ ಬೆಂಡ್ ಪೈಪ್ ಮತ್ತು ಮಿಡ್ ಪೈಪ್ ಇದೆ. ಅದರ ಜೊತೆಗೆ ಯೂಸರ್ ಮ್ಯಾನ್ಯುಯಲ್, ಹೌ ಟು ಇನ್ಸ್ಟಾಲ್ ಅಂತೆಲ್ಲ ಅದರಲ್ಲಿ ಡೀಟೇಲ್ಸ್ ಇದೆ. ಇನ್ಸ್ಟಾಲೇಷನ್ ಕಾರ್ಯಕ್ರಮ ಶುರು ಮಾಡ್ಕೊಂಡಿದ್ದಾರೆ. ನೋಡ್ಬೋದು ನೀವು, ಬೆಂಡ್ ಪೈಪ್ ಫಸ್ಟ್ ಕೂಡಿಸ್ಕೊಂಡು ಆಮೇಲೆ ಮಿಡ್ ಪೈಪ್, ಆಮೇಲೆ ಎಂಡ್ ಕ್ಯಾನ್ ಅಂತ ಅಂದ್ಕೊಂಡಿದ್ದೀವಿ. ಸೋಫಾರ್ ನಮಗೆ ಈಸಿನೇ ಅನ್ನಿಸ್ತಿದೆ, ಎಲ್ಲೂ ಏನೂ ಕಾಂಪ್ಲಿಕೇಶನ್ಸ್ ಇಲ್ಲ ಅಂತ. ಲೆಟ್ಸ್ ಸಿ. ಆಲ್ಮೋಸ್ಟ್ ಇನ್ಸ್ಟಾಲೇಷನ್ ಪ್ರೋಸೆಸ್ ಮುಗಿತಾ ಬಂತು. ಎಕ್ಸಾಸ್ಟ್ ಮಾತ್ರ ಪರ್ಫೆಕ್ಟಾಗಿ ಫಿಟ್ ಆಗ್ತಿದೆ ವಿತ್ O2 ಸೆನ್ಸರ್ ಕೂಡ. ಇಷ್ಟು ಈಸಿಯಾಗಿ ಎಲ್ಲ ಆಗೋದ್ರೆ ಯಾಕಪ್ಪ, ಏನಾದರೂ ಒಂದು ಸಮಸ್ಯೆ ಇರಲೇಬೇಕು ಅಂತ ಅನಿಸ್ತಿತ್ತು. ನೋಡಿ, ಇದು ಯಾವುದೋ ಪೆರಿಫೆರಲ್ ಫ್ಯೂಯಲ್ ಫಿಲ್ಟರ್ ಅಂತ ಹೇಳಿದ್ರು ಅವರು. ಇದು ಎಕ್ಸಾಸ್ಟ್ ಬೆಂಡ್ ಪೈಪಿಗೆ ಟಚ್ ಆಗ್ತಿತ್ತು. ಹಾಗಾಗಿ ಬೆಂಡ್ ಪೈಪ್ ರಿಮೂವ್ ಮಾಡಿ ನಾವೀಗ ಅದಕ್ಕೊಂದು ಜುಗಾಡ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಇವರ ಸ್ನೇಹಿತರು ಗ್ಯಾರೇಜಲ್ಲಿ ಇದ್ದವ್ರು ಇನ್ನೊಬ್ಬರು, ಸರಿ ನೀವು ಒಂದು ಕೆಲಸ ಮಾಡಿ, ಇನ್ಸ್ಟಾಲ್ ಮಾಡಿಬಿಡಿ, ಆ ಕಡೆ ಲೆಫ್ಟ್ ಸೈಡದು ನಾನು ಫೇರಿಂಗ್ಸ್ ಬಿಚ್ಕೊಂಡು ಏನೋ ಒಂದು ಕಿತಾಪತಿ ಮಾಡ್ತೀನಿ ಅಂತ ಹೇಳಿದ್ರು. ನೋಡಿ, ನಿಮಗೆ ಕಾಣಿಸ್ತಿದೆ. ಮೊದಲು ಇಲ್ಲೊಂದು ನಟ್ ಸ್ಲಾಟ್ ಖಾಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಆ ಕ್ಲ್ಯಾಂಪ್ ಕೂರ್ತಿತ್ತು. ಈಗ ಆ ಸೈಡಿಗೆ ಮೂವ್ ಮಾಡಿ ಒಂದೇ ಒಂದು ನಟ್ಟಲ್ಲಿ ಅದನ್ನ ಫಿಟ್ ಮಾಡಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಅದು ಅಪ್ಶಿಫ್ಟ್ ಆಗಿದೆ. ಸೊ ಈಗ ಬೆಂಡ್ ಪೈಪ್ಗೆ ಅದೇನೋ ಟಚ್ ಆಗ್ತಿಲ್ಲ. ಅದರಲ್ಲೇನೂ ಪ್ರಾಬ್ಲಮ್ ಇಲ್ಲ, ಆರಾಮಿದೆ ಅಂತ ಹೇಳಿದ್ದಾರೆ. ಇದೊಂಥರ ಕೈಂಡ್ ಆಫ್ ಇಂಡಿಯನ್ ಜುಗಾಡ್ ನಾವು ಮಾಡಿದ್ದು. ಬೇರೆ ಏನೋ ಆಪ್ಷನ್ ಉಳಿಲಿಲ್ಲ, ಅಲ್ಲಿ ಜಾಗನೂ ಇಲ್ಲ, ಫೇರಿಂಗ್ಸ್ ಇರೋದ್ರಿಂದ ಅದನ್ನ ಮೂವ್ ಮಾಡೋದಕ್ಕೆ. ಒರಿಜಿನಲ್ ಕ್ಲ್ಯಾಂಪಲ್ಲೇ ಜುಗಾಡ್ ಆಗಿರಲಿಲ್ಲ ಅಂದರೆ ನಾವು ಬೇರೆ ಕ್ಲ್ಯಾಂಪ್ ಮಾಡಿಸ್ಬೇಕಾಯ್ತು. ಲಕ್ಕಿಲಿ ಆಯಿತು ನಮಗೆ. ಫೈನಲಿ ಎಕ್ಸಾಸ್ಟ್ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಏರ್ ಫಿಲ್ಟ್ರ್ ಕೂಡಿಸ್ಬೇಕು. ನೋಡಿ, ಟ್ಯಾಂಕ್ ಕವರ್ ರಿಮೂವ್ ಮಾಡಿದ್ದೀವಿ ನಾವು. ಈ ಏನು ಹೋಲ್ ನಿಮಗೆ ಕಾಣಿಸ್ತಿದೆ, ಇಲ್ಲಿ ಸ್ಟಾಕ್ ಏರ್ ಫಿಲ್ಟ್ರ್ ಕೂರುತ್ತೆ. ಅದೇ ಜಾಗದಲ್ಲಿ ಈಗ BMC ಏರ್ ಫಿಲ್ಟ್ರ್ ಇನ್ಸ್ಟಾಲ್ ಮಾಡ್ತೀವಿ. ಮತ್ತು ಅಷ್ಟು ಈಸಿ ಅಲ್ಲ ಟ್ಯಾಂಕ್ ರಿಮೂವ್ ಮಾಡೋದು. ಒಂದು ಸ್ಮಾಲ್ ಪ್ರೋಸೆಸ್ ಇದೆ, ನಿಮ್ಗೆ ತೋರಿಸ್ಕೊಡ್ತೀನಿ ನೆಕ್ಸ್ಟು ನಾವೇನದನ್ನ ರಿಟರ್ನ್ ಹಾಕ್ಬೇಕಾದ್ರೆ. ಅಷ್ಟೇ, ಸ್ಮೂತಾಗಿ ಮುಗೀತು. ಟ್ಯಾಂಕ್ ರಿಮೂವ್ ಮಾಡಬೇಕು ಅಂದರೆ ಫಸ್ಟು ಮೊದಲನೇದಾಗಿ ಈ ಪೀಸ್ ತೆಕ್ಕೊಬೇಕು. ಇದೆಲ್ಲ ಪುಷ್ ಲಾಕ್ಗಳೇ ಆಲ್ಮೋಸ್ಟು. ಏನಿಲ್ಲ, ಎರಡು ಪ್ಲಾಸ್ಟಿಕ್ ಬಟನ್, ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಪುಷ್ ಲಾಕೇ ಇದು. ಫಸ್ಟ್ ಈ ಪಾರ್ಟ್ನ ರಿಮೂವ್ ಮಾಡ್ಕೊಂಡು ಆಮೇಲೆ ಇಲ್ಲೆರಡು ನಟ್ ಇದೆಯಲ್ಲ ಇದನ್ನ ರಿಮೂವ್ ಮಾಡಿದ್ರೆ ಇನ್ನು ಎಳ್ಕೊಂಡ್ರೆ ಟ್ಯಾಂಕ್ ನಾಚೆಗೆ ಫೇರಿಂಗ್ಸು ಮೇಲೆ ಬರುತ್ತೆ. ಸೊ ಗೈಸ್, ಎಕ್ಸಾಸ್ಟ್ ಎಲ್ಲ ಇನ್ಸ್ಟಾಲ್ ಮಾಡಾಯಿತು, BMC ಏರ್ ಫಿಲ್ಟರ್ ಇನ್ಸ್ಟಾಲ್ ಮಾಡಾಯಿತು. ಇವಾಗ ನಮ್ಮ ಲಕ್ಷ್ಮೀಕಾಂತ್ ಅವ್ರುಬಿಟ್ಟು ಫಾರ್ ದ ಫಸ್ಟ್ ಟೈಮ್ ಕ್ರ್ಯಾಂಕ್ ಮಾಡ್ತಾರೆ. ನೋಡೋಣ ಫ್ಲೇಮ್ಸ್ ಬರುತ್ತಾ ಇಲ್ವಾ ಅಂತ. DB ಕಿಲ್ಲರ್ ಇಲ್ಲ, ತೆಗೆದುಬಿಟ್ಟಿದ್ದೀನಿ.
ನೋಡಿದ್ರೆ ಫ್ಲೇಮ್ಸ್ ಎಲ್ಲ ಹೆಂಗೆ ಹೊಡಿತಾ ಇದೆ ಅಂತ. ನೆಕ್ಸ್ಟ್ ದೀಪಾವಳಿಗೆ ಪಟಾಕಿನೇ ಬೇಕಾಗಿಲ್ಲ, ಗಾಡಿನೇ ಸಾಕು. ಸೊ ಸಿಕ್ಕಾಪಟ್ಟೆ ಲೌಡ್ ಆಗಿದೆ. ಒಂದು 2 days ಓಡಿಸ್ತೀನಿ ವಿತೌಟ್ ಡಿ ಬಿ ಕಿಲ್ಲರ್. ಅದಾದಮೇಲೆ ಮತ್ತೆ ಡಿ ಬಿ ಕಿಲ್ಲರ್ ಹಾಕ್ಸ್ಕೊಂಡೇ ಓಡಿಸ್ತೀನಿ. ಸ್ನೇಹಿತರೆ, ಇನ್ಸ್ಟಾಲೇಷನ್ ವಿಡಿಯೋ ನೋಡಿದರೆ ಇವತ್ತು ನಮ್ಮ ರಂಜನ್ ಗಾಡಿ ಡೆವಿಲ್ ಎವಲ್ಯೂಷನ್ ಎಕ್ಸಾಸ್ಟ್ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಏನಿದೆ ಇದನ್ನ ಚೆಕ್ ಮಾಡೋಣ ಅಂತ ನಾವು ಒಂದು ಬ್ರೇಕ್ಫಾಸ್ಟ್ ರೈಡಿಗೆ ಬಂದಿದ್ದೀವಿ. ಸೊ ಸಿಟೀಲಿ ಅಷ್ಟೊಂದೆಲ್ಲ ಓಪನ್ ಮಾಡೋದು ಒಳ್ಳೇದಲ್ಲ. ಸೊ ಡಿ ಬಿ ಕಿಲ್ಲರ್ ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ದೀವಿ. ಹೈವೇ ಬ್ಲಾಸ್ಟ್ ಅಲ್ವಾ, ಇಟ್ಸ್ ಓಕೆ ಅಂತ. ಸೊ ಗಾಡಿ ಓಡಿಸೋಣ. ಅದಕ್ಕಿಂತ ಮುಂಚೆ ನಿಮ್ಗೊಂದು ಸರಿ ಕೇಳಿಸ್ಬಿಡ್ತೀನಿ ಸೌಂಡು. ಸೊ ಐಡ್ಲಿಂಗ್ ಕಂಡೀಷನಲ್ಲಿ ಇಷ್ಟಿದೆ. ಸ್ವಲ್ಪ ರೇವ್ ಮಾಡಿ ನೋಡೋಣ. ನೋಡಿ, ಸರಿಯಾಗಿ ಹೊಡಿಯುತ್ತೆ ಪಟಾಕಿ. ಇದು 7000 ಎಬೋ ರೇವ್ ಮಾಡಿದ್ರೆ ಫ್ಲೇಮ್ಸೇ ಇದರಲ್ಲಿ. ಬನ್ನಿ ಓಡಿಸುವ. ಓವರ್ ಆಲ್ ಪರ್ಫಾರ್ಮೆನ್ಸ್ ಏನು ಇಂಪ್ರೂವ್ ಆಗಿದೆ ಅಂತ ಗೊತ್ತಾಗುತ್ತೆ. ಡೆಫಿನೆಟ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಇದ್ದೇ ಇರುತ್ತೆ, ಯಾಕಂದರೆ ಫುಲ್ ಸಿಸ್ಟಮ್ ಅಲ್ವಾ. ಏನು ಪ್ರಾಪರ್ ಇ ಸಿ ಯು ಟ್ಯೂನ್ಡ್ ಆಗಿರುತ್ತೆ ಕಂಪ್ನಿಯಿಂದ, ಅದಕ್ಕಿಂತ ಜಾಸ್ತಿ ಎಲ್ಲ ಏನಾಗಲ್ಲ. ಬಟ್ ಸ್ವಲ್ಪ ಡಿಫ್ರೆನ್ಸಸ್ ಏನಂದರೆ ಇನ್ಶಿಯಲ್ಲು ಅಥವಾ ಮಿಡ್ ರೇಂಜ್ ಇಂಪ್ರೂವ್, ಟಾಪ್ ಸ್ಪೀಡ್ ಸ್ವಲ್ಪ ಬೇಗ ರೀಚ್ ಆಗ್ಬೋದು ಅಷ್ಟೇ ಅನಿಸುತ್ತೆ. ಚೆಕ್ಔಟ್ ಮಾಡೇ ಬಿಡೋಣ ಈಗ ಅದನ್ನ. ಲೆಟ್ಸ್ ಗೋ ಬಡೀಸ್. ಸ್ನೇಹಿತರೆ, ಹೈವೇ ಬ್ಲಾಸ್ಟ್ ಎಲ್ಲ ನೋಡಿದ್ರಿ. ಗಾಡಿದು ಡೆವಿಲ್ ಎವಲ್ಯೂಷನ್ ಎಕ್ಸಾಸ್ಟ್ ಹಾಕಾದ್ಮೇಲೆ ಪರ್ಫಾರ್ಮೆನ್ಸ್ ತುಂಬಾ ಇಂಪ್ರೂವ್ ಆಗಿದೆ. ಇನ್ಷಿಯಲ್ಲೇ ಆಗಲಿ, ಮಿಡ್ ರೇಂಜೇ ಆಗಲಿ, ಟಾಪ್ ಎಂಡೇ ಆಗಲಿ. ನಾನು 186 ಕ್ಲಾಕ್ ಮಾಡಿದೆ. ರಂಜನ್ನು ಅವರು ಸ್ವಲ್ಪ ಲೈಟ್ ವೆಯ್ಟ್ ಆಗಿರೋದ್ರಿಂದ 196 ಹಿಡಿದಿದ್ದಾರೆ. ಸೊ ನನಗೂ ಅವ್ರಿಗೂ ಒಂದು 14 kg ಡಿಫ್ರೆನ್ಸ್ ಇದೆ. ಸೊ ಅಷ್ಟಲ್ಲೇ ತುಂಬ ಡಿಫ್ರೆನ್ಸ್ ಆಗಿದೆ. ಮತ್ತು 3 ಅವರ್ ಎಕ್ಸಾಸ್ಟು ಮತ್ತು ಫ್ರೀ ಫ್ಲೋ ಏರ್ ಫಿಲ್ಟರ್ ಇರೋದ್ರಿಂದ ಆರಾಮಾಗಿದೆ. ಗಾಡಿ ವೆಯ್ಟ್ ರಿಡಕ್ಷನ್ ತುಂಬಾ ಆಯಿತು. ಒಂದು 5 kg ಡಿಫ್ರೆನ್ಸ್ ಬಿದ್ದಿದೆ ಸ್ಟಾಕ್ ಎಕ್ಸಾಸ್ಟ್ಗೂ ಮತ್ತು ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟಲ್ಲೂ. ಹಾಗಾಗಿ ತುಂಬಾ ಡಿಫ್ರೆನ್ಸ್ ಬಿದ್ದಿದೆ ಪರ್ಫಾರ್ಮೆನ್ಸಲ್ಲಿ. ನನಗಂತೂ ತುಂಬಾ ಡಿಫ್ರೆನ್ಸ್ ಫೀಲ್ ಆಗ್ತಿದೆ, ಯಾಕಂದರೆ ನಾನು ಇದನ್ನ ಸ್ಟಾಕ್ ಕಂಡೀಷನ್ ಇದ್ದಾಗಲೂ ಓಡಿಸಿದ್ದೀನಿ, ಈಗ ಅಪ್ಗ್ರೇಡ್ಸ್ಗಳಾದಮೇಲೂ ಓಡಿಸಿದ್ದೀನಿ. ಫ್ರೀ ಫ್ಲೋ ಏರ್ ಫಿಲ್ಟ್ರು, ಫ್ರೀ ಫ್ಲೋ ಎಕ್ಸಾಸ್ಟ್ ಕ್ರೇಜಿಯಾಗಿದೆ. R3 196 ಅಂದರೆ ಸುಮ್ಮನೆ ಸ್ವಾಮಿ. ಇನ್ನೊಂದು 4 ಕಿಲೋಮೀಟ್ರ್ ಹೋಗಿತ್ತು ಅಂದರೆ ಇನ್ನೂ ಟಚ್ ಆಗೋಗಿರೋದು. ರಂಜನ್ನು ಇಲ್ಲಿಗೆ ಬಿಡ್ತಿಲ್ಲ ಈ ಗಾಡಿನ. ಇನ್ನೂ ಅಪ್ಗ್ರೇಡ್ಸ್ಗಳೆಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಒಂದೊಂದೇ ಅಪ್ಗ್ರೇಡ್ ಆಗ್ತಾ ನಿಮಗೆ ವಿಷಯ ತಿಳಿಸ್ಕೊಡ್ತೀನಿ. ನನಗಂತೂ ಭಾರಿ ಇಂಪ್ರೆಸ್ ಮಾಡಿದೆ ಈ ಗಾಡಿ. 321 cc 196 ಟಾಪ್ ಸ್ಪೀಡು. ಹೆಂಗೆ ಗುರು ಇದು, ಕ್ರೇಜಿ. ಮತ್ತು ಹ್ಯಾಂಡ್ಲಿಂಗಲ್ಲೂ ಅಷ್ಟೇ. ಇವತ್ತು ಆ ಟಾಪ್ ಸ್ಪೀಡ್ ಹಿಡಿಬೇಕಾದ್ರೆ ತುಂಬ ದೂರ ಓಡಿಸಿದ್ದೀನಿ ನಾನು. ಸೊ ಹ್ಯಾಂಡ್ಲಿಂಗಲ್ಲೂ ಅಷ್ಟೇ ತುಂಬ ಬೆಟ್ರ್ ಇದೆ ಗಾಡಿ. ಬ್ರೇಕಿಂಗ್ ಅನ್ಕೋ ಮಾತಾಡೋಂಗೆ ಇಲ್ಲ ಗುರು. ಆಲ್ಮೋಸ್ಟ್ ಮಿನಿ ಸೂಪರ್ ಬೈಕ್ ಓಡಿಸ್ತಾ ಇದೀನಿ ಅನ್ನೋ ಫೀಲಲ್ಲಿತ್ತು. ಕ್ರೇಜಿ ಎಕ್ಸ್ಪೀರಿಯನ್ಸ್. R3 ಜೊತೆಗೆ ಒಂದೊಳ್ಳೆ ರೈಡ್ ಕಂಪ್ಲೀಟ್ ಆಯ್ತು ಇವತ್ತು. ಈ ಗಾಡಿ ಪರ್ಫಾರ್ಮೆನ್ಸ್ ಹೆಂಗೆ ಇಂಪ್ರೂವ್ ಆಗಿದೆ ಅಂತ ಚೆಕ್ ಮಾಡೋದಕ್ಕೋಸ್ಕರನೇ ಹೋಗಿದ್ದು. ಸಮ್ಮರು ಬೇಗ ಹೊರಟಿ ಬೇಗ ವಾಪಸ್ ಮನೆ ಸೇರ್ಕೊತಾ ಇದ್ದೀವಿ. ಮತ್ತು ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳಲೇಬೇಕು. ಎಕ್ಸಾಸ್ಟ್ಗಳು ಇದು ಏನಿದೆ, ಇದೆಲ್ಲ ಪರ್ಫಾರ್ಮೆನ್ಸ್ ಎಕ್ಸಾಸ್ಟ್. ಯೂಶಲಿ ಇದನ್ನೆಲ್ಲ ಟ್ರ್ಯಾಕಲ್ಲಿ ಓಡಿಸೋರೇ ಯೂಸ್ ಮಾಡೋದು. ಫುಲ್ ಸಿಸ್ಟಮ್ ಅನ್ಕೋ ಕಂಪ್ನಿಯವರೇ ಹೇಳ್ತಿದ್ರು. ಏನು ಡೆವಿಲ್ ಎವಲ್ಯೂಷನ್ ಅವರಿದೆ ಅವರೇ ಹೇಳ್ತಿದ್ರು. ಇಂಡಿಯಾದಲ್ಲಿ ಫುಲ್ ಸಿಸ್ಟಮ್ ಹಾಕ್ಸಿರೋರು ತುಂಬ ಕಮ್ಮಿ ಜನ ಇದ್ದಾರೆ. ಹಾಕ್ಸಿರೋರೆಲ್ಲ ಆಲ್ಮೋಸ್ಟ್ ಟ್ರ್ಯಾಕಲ್ಲಿ ಉಪಯೋಗಿಸೋರೆ ಅಂತ. ಸೊ ಅದೊಂದು.
ಸೊ ಇದೆಲ್ಲ ಟ್ರ್ಯಾಕ್ಗೆ ಉಪಯೋಗಿಸೋವಂಥದ್ದನ್ನ ನಾವು ಸ್ಟ್ರೀಟ್ ಲೀಗಲ್ ಅಲ್ಲ, ಆದರೂ ನಾವು ಉಪಯೋಗಿಸ್ತಾ ಇದ್ದೀವಿ. ಬಟ್ ಉಪಯೋಗಿಸೋದು ನಾನು ಸಜೆಸ್ಟ್ ಮಾಡಲ್ಲ ಎಲ್ಲರಿಗೂ, ಬಟ್ ಒಂದು ಸೆನ್ಸಿಬಲಾಗಿ ಯೂಸ್ ಮಾಡೋಣ ಅಂತ ನಾವು ಹಾಕ್ಸಿದ್ದೀವಿ. ಸೊ ಇವತ್ತು ಹೈವೇ ಬ್ಲಾಸ್ಟ್ಗೋಸ್ಕರ ಡಿ ಬಿ ಕಿಲ್ಲರ್ ರಿಮೂವ್ ಮಾಡಿದ್ದೀವಿ. ಡಿ ಬಿ ಕಿಲ್ಲರ್ ಇದ್ದಾಗ ವಿತಿನ್ ಏನು ನಮ್ಮ 90 ಡೆಸಿಬಲ್ಸ್ ಒಳಗಿರಬೇಕು ಅದ್ರ ಒಳಗೆ ಇರುತ್ತೆ ನಾಯ್ಸು, ಬಟ್ ಸ್ಟಿಲ್ ಇಟ್ಸ್ ನಾಟ್ ರೆಕಮೆಂಡೆಡ್, ಇಲ್ಲೀಗಲ್. ಎನಿಥಿಂಗ್ ಅದರ್ ದ್ಯಾನ್ ಸ್ಟಾಕ್ ಈಸ್ ಇಲ್ಲೀಗಲ್. ಕಾಪ್ಸ್ಗಳ ಅಟೆನ್ಷನ್ ಕ್ಯಾಚ್ ಆಯಿತು ಅಂದರೆ ಡೆಫಿನೆಟಾಗಿ ಫೈನ್ ಪೇ ಮಾಡಬೇಕಾಗತ್ತೆ. ಸೊ ನಾವು ಸ್ವಲ್ಪ ಸೆನ್ಸಿಬಲ್ ಆಗಿ ಉಪಯೋಗಿಸೋದು ಸಿಟಿಗಳೆಲ್ಲ ನಿಮಗೆ ಗೊತ್ತು, ಈ ಗಾಡಿಗಳೆಲ್ಲ ನಾವು ಎತ್ತಲ್ಲ, ಏನೇ ಎತ್ತರೋ ಹೈವೇ ಬ್ಲಾಸ್ಟ್ಗೆ ಬ್ಯಾಕಪ್ ಗಾಡಿಗಳಿದೆ ಸಿಟಿ ಯೂಸ್ಗೆ. ಸೊ ದಯವಿಟ್ಟು ಯಾರೇ ಜನಗಳು ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ಗಳು ಹಾಕ್ಸಿದ್ರೆ ತುಂಬ ಸೆನ್ಸಿಬಲಾಗಿ ಯೂಸ್ ಮಾಡಿ. ಅಕ್ಕಪಕ್ಕದಲ್ಲಿ ನಾವು ಅದೇ ರೋಡ್ಗಳಲ್ಲಿ ದಿನ ಓಡಾಡ್ತಿದ್ರೆ ಜನಕ್ಕೆ ಇರಿಟೇಟ್ ಆಗುತ್ತೆ, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳೋಣ ಸ್ನೇಹಿತರೆ. ಏನು ಡೆವಿಲ್ ಎಕ್ಸಾಸ್ಟ್ ಸಿಸ್ಟಮ್ ಇದೆ, ಇವರು ನಮ್ಮ ಇಂಡಿಯಾದಲ್ಲಿ ಅವೈಲೇಬಲ್ ಇರೋ ತುಂಬ ಗಾಡಿಗಳಿಗೆ ಎಕ್ಸಾಸ್ಟ್ ಅವೈಲೇಬಲ್ ಮಾಡಿಕೊಟ್ಟಿದ್ದಾರೆ. ಎಕ್ಸಾಂಪಲ್ ಡಾಮಿನರು, KTM, R3, ಎಕ್ಸ್ಪಲ್ಸು, ಈ ಥರ ತುಂಬ ಗಾಡಿಗಳಿಗೆ ಮಾಡಿದ್ದಾರೆ. ಸೊ ಒಂದು ಒಳ್ಳೆ ಪ್ರಾಡಕ್ಟು, ಇಷ್ಟ ಇರೋರು ಟ್ರೈ ಮಾಡಿ, ಡೆಫಿನೆಟ್ಲಿ ವರ್ತಿ, ಬಟ್ ಯೂಸ್ ಇಟ್ ಸೆನ್ಸಿಬಲಿ ಅಷ್ಟೇ ಸ್ನೇಹಿತರೆ. ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡ್ತೀನಿ. ಹೋಪ್ ಯು ಗೈಸ್ ಲೈಕ್ ಇಟ್. ಮತ್ತೊಂದು ಹೊಸ ಬ್ಲಾಗ್ ಒಂದಿಗೆ ಸಿಗೋಣ. ಬಾಯ್, ಹ್ಯಾವ್ ಎ ಗುಡ್ ಡೇ.